ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನಮ್ಮ ಜೀವಿತದಲ್ಲಿ ದೇವರು ಆನಂದದ ದಿನವಾಗಿ, ಆಶೀರ್ವಾದ ದಿನವಾಗಿ ಅನುಗ್ರಹಿಸಿದ್ದಾರೆ. ಕೊನೆ ಕಾಲದಲ್ಲಿ ಜೀವಿಸುವಂಥ ನಾವುಗಳು ಅತಿ ಪ್ರಾಮುಖ್ಯವಾದ ವಿಚಾರ ಕುರಿತು ಸತ್ಯವೇದದ ಮಹತ್ವದ ಸಂಗತಿಗಳನ್ನು ತಿಳ್ಕೊಳ್ಳೋದು ಬಹಳ ಅವಶ್ಯವಾಗಿದೆ. ಇವತ್ತು ನಾನು ಕೆಲವು ನಿಮಿಷಗಳ ಕಾಲ ದೇವರ ವಾಕ್ಯದೊಂದಿಗೆ ನಿಮ್ಮೊಂದಿಗೆ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಪ್ರಾಮುಖ್ಯವಾಗಿ ನಾವು ತಿಳಿಯಬೇಕಾದ ಸಂಗತಿ ಯಾವುದೆಂದರೆ ಕ್ರಿಸ್ತನ ಎರಡನೇ ಬರಣದ ಕುರಿತು ತಿಳಿಯುವಂಥದ್ದು ಮಹತ್ವವುಳ್ಳ ಸಂಗತಿಯಾಗಿದೆ. ಸತ್ಯವೇದದಲ್ಲಿ ಕ್ರಿಸ್ತನ ಬರಣದ ಕುರಿತು ಸುಮಾರು 3000ಕ್ಕಿಂತಲೂ ಹೆಚ್ಚಿನ ಕಡೆ ತಿಳಿಸಲ್ಪಟ್ಟಿರುವಂಥದ್ದನ್ನು ನಾವು ನೋಡುತ್ತೇವೆ. ಮತ್ತು ಅನೇಕ ಸತ್ಯವೇದ ಉಪನ್ಯಾಸಕರು ಕೂಡ ಕ್ರಿಸ್ತನ ಬರಣದ ಬಗ್ಗೆ ತಿಳಿಸಿರುವಂಥದ್ದನ್ನು ನಿಮ್ಮ ಗಮನಕ್ಕೆ ನಾನು ತರುವಂತನಾಗಿದ್ದೇನೆ. ಸತ್ಯವೇದದಲ್ಲಿ ಪ್ರಪ್ರಥಮವಾಗಿ ಕ್ರಿಸ್ತನ ಎರಡನೇ ಬರಣದ ಕುರಿತು ತಿಳಿಸಲ್ಪಟ್ಟಂಥವರು ಆದಮನಿಗೆ 7ನೇ ತಲೆಯವನಾದ ಹನುಕನು ಎಂಬುದಾಗಿ ಸತ್ಯವೇದ ತಿಳಿಸುತ್ತದೆ. ಹಾಗಾಗಿ ಕ್ರಿಸ್ತನ ಬರಣ ಎಷ್ಟು ಪ್ರಾಮುಖ್ಯವಾದದ್ದು, ಅದರ ಕುರಿತು ನಾವು ಅರಿತುಕೊಳ್ಳುವಂಥದ್ದು ಬಹಳ ಅವಶ್ಯ ಎಂಬುದಾಗಿ ತಿಳಿಯುವಂತಹ ಒಂದು ಸತ್ಯಾಂಶವಾಗಿದೆ. ಮಾರ್ಟಿನ್ ಲೂಥರ್ ಅವರು ಕೂಡ ಕ್ರಿಸ್ತನ ಬರಣದ ಬಗ್ಗೆ ಬಹಳ ಪ್ರಾಮುಖ್ಯವಾದ ವಿಚಾರವನ್ನು ವ್ಯಕ್ತಪಡಿಸುವಂತ ನೋಡುತ್ತೇವೆ. ಈ ಭೂಮಿಯಲ್ಲಿರುವ ಒಳ ಜಗಳದ ಮಧ್ಯೆ ಯೇಸು ಕ್ರಿಸ್ತನು ತನ್ನ ಬರಣದ ದಿನವನ್ನು ತ್ವರಿತಗೊಳಿಸುವನೆಂದು ನಾನು ದೃಢವಾಗಿ ನಂಬುತ್ತೇನೆ ಎಂಬುದಾಗಿ ಮಾನವ ಹೋರಾಟಗಾರ ಮಾರ್ಟಿನ್ ಲೂಥರ್ ಅವರು ಕೂಡ ಹೇಳಿರುವಂಥದ್ದನ್ನು ನಾವು ಗಮನಕ್ಕೆ ತೆಗೆದುಕೊಳ್ಳುತ್ತೇವೆ. ಮತ್ತು ಜಾನ್ ಕ್ಯಾಲ್ವಿನ್ ಎಂಬತಕ್ಕಂಥ ಉಪನ್ಯಾಸಕರು, ಸತ್ಯವೇದ ತತ್ವಜ್ಞಾನಿಗಳು, ಆ ಮಹಾದಿನವು ಉದಯವಾಗುವವರೆಗೂ ಕ್ರಿಸ್ತನಿಗಾಗಿ ನಾವು ಹಸಿವಿರಬೇಕೆಂಬುದಾಗಿ ಅವರ ಅನುಭವವನ್ನು ವ್ಯಕ್ತಪಡಿಸಿರುವಂಥದ್ದನ್ನು ನಾವು ಗಮನಕ್ಕೆ ತೆಗೆದುಕೊಳ್ಳುತ್ತೇವೆ. ಹಾಗೆ ಜಾನ್ ವೆಸ್ಲಿ ಎಂಬತಕ್ಕಂಥ ಸತ್ಯವೇದ ಉಪನ್ಯಾಸಕರು ಹೇಳಿರುವಂಥದ್ದು, ಪ್ರತಿ ನಂಬಿಗಸ್ತನ ಹೃದಯದಲ್ಲಿನ ದತ್ತು ಸ್ವೀಕಾರದ ಭಾವನೆಯು ಪ್ರವಾದನೆ ಎಲ್ಲ ಮಾತುಗಳನ್ನು ಬಂದು ಪೂರೈಸಲು ಎಂಬುದಾಗಿ ಬರೆಯಲ್ಪಟ್ಟಿರುವಂಥ ನಾವು ನೋಡುತ್ತೇವೆ. ಹಾಗೆ ಇನ್ನೊಬ್ಬ ಮಹಾನ್ ಉಪನ್ಯಾಸಕರು D.L. ಮೋಡಿ ಎಂಬುದಾಗಿ ನಾವು ನೋಡುತ್ತೇವೆ. ಮಾನವ ಸತ್ಯವೇದ ಶ್ರೇಷ್ಠ ಉಪನ್ಯಾಸಕರು. ಸಭೆಯು ಇದರ ವಿಚಾರವಾಗಿ ಅಷ್ಟಾಗಿ ತಿಳಿಸಿಲ್ಲ. ಅದಕ್ಕೆ ಕಾರಣವನ್ನು ನಾವು ಕಾಣುತ್ತೇನೆ. ಈ ಸತ್ಯವನ್ನು ತಿಳಿಸಲು ಸೈತಾನನು ಇಷ್ಟಪಡುವುದಿಲ್ಲ. ಇದರಿಂದ ಸಭೆಯು ಇದನ್ನು ತಿಳಿಸಲು ಹೇಳುವುದಿಲ್ಲ. ಕ್ರಿಸ್ತನ ಮಾತು ಹೀಗಿದೆ, ನನ್ನ ತಂದೆಯ ಮನೆಯಲ್ಲಿ ಅನೇಕ ಬಿಡಾರಗಳಿವೆ, ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ, ನಾನು ತಿರುಗಿ ಬರುತ್ತೇನೆ, ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಎಂಬುದಾಗಿ ಸತ್ಯವೇದ ಹೇಳುವಂಥದ್ದನ್ನು ನಾವು ಗಮನದಟ್ಟ ಮಾಡಿಕೊಳ್ಳುವಂಥದ್ದು ಬಹಳ ಅವಶ್ಯವಾಗಿದೆ. ಪ್ರಾಮುಖ್ಯವಾಗಿ ಕ್ರಿಸ್ತನು ಯಾಕೆ ಬರುತ್ತಾನೆ ಅಂತಕ್ಕಂಥ ಒಂದು ಪ್ರಶ್ನೆಯೊಂದಿಗೆ ಕ್ರಿಸ್ತನ ಬರಣದ ವಿಚಾರ ಕುರಿತು ನಾವು ತಿಳ್ಕೊಳ್ಳುವಂಥದ್ದು ಬಹಳ ಅಮೂಲ್ಯವಾದದ್ದು ಎಂಬುದಾಗಿ ನಾವು ಕಾಣುತ್ತೇವೆ. ಕ್ರಿಸ್ತನು ಹೇಗೆ ಬರುತ್ತಾನೆ ಎಂಬುದಾಗಿ ನೋಡುವಾಗ ನಾವು ಪ್ರಕಟಣೆ ಪುಸ್ತಕದಲ್ಲಿ 1ನೇ ಅಧ್ಯಾಯ 7ನೇ ವಚನ ಕುರಿತು ನೋಡುವಾಗ, ಈಗೋ ಮೇಘಗಳೊಂದಿಗೆ ಬರುತ್ತಾನೆ, ಎಲ್ಲರ ಕಣ್ಣುಗಳು ಆತನನ್ನು ಕಾಣುವವು, ಆತನನ್ನು ಇರಿದವರು ಸಹ ಕಾಣುವರು ಎಂಬುದಾಗಿ ತಿಳಿಸಲ್ಪಟ್ಟಿರುವುದನ್ನು ನೋಡುತ್ತೇವೆ. ಹೌದು, ಆತನು ಬರುವುದನ್ನು ನೋಡುತ್ತೇವೆ. ಪ್ರತಿಯೊಬ್ಬರ ಕಣ್ಣುಗಳು ಆತನನ್ನು ನೋಡುವವು. ಮೇಘಗಳೊಂದಿಗೆ ಬರುತ್ತಾನೆ, ಆತನು ಮೋಡದಿಂದ ಎತ್ತಲ್ಪಟ್ಟನು, ಶಿಷ್ಯರು ಆತನು ಹೋಗುವುದನ್ನು ಕಂಡರು. ಅಪೊಸ್ತಲ ಕೃತ್ಯಗಳು 1ನೇ ಅಧ್ಯಾಯ 11ನೇ ವಚನದಲ್ಲಿ ಹೀಗೆ ತಿಳಿಸಲ್ಪಟ್ಟಿದೆ, ಗಲಿಲಾಯದವರೇ, ನೀವು ಯಾಕೆ ಆಕಾಶದ ಕಡೆಗೆ ನೋಡುತ್ತಾ ನಿಂತಿದ್ರಿ? ನಿಮ್ಮ ಬಳಿಯಿಂದ ಆಕಾಶದೊಳಗೆ ಸೇರಿಸಲ್ಪಟ್ಟಿರುವ ಯೇಸು ಯಾವ ರೀತಿ ಆಕಾಶದೊಳಗೆ ಹೋಗಿರುವುದು ನೀವು ಕಂಡಿರುವೋ ಅದೇ ರೀತಿಯಲ್ಲಿ ಬರುವನು ಎಂದು ಹೇಳಿದರು ಎಂಬುದಾಗಿ ನಾವು ನೋಡುತ್ತೇವೆ. ಖಂಡಿತವಾಗಲೂ ಯೇಸು ಸ್ವಾಮಿಯವರು 2ನೇ ಸಾರಿ ಲೋಕಕ್ಕೆ ಹೇಗೆ ಬರುತ್ತಾರೆ ಎಂಬುದಾಗಿ ಅನೇಕ ಸತ್ಯವೇದ ಉಪನ್ಯಾಸಕರು ಮತ್ತು ಸತ್ಯವೇದದ ಸತ್ಯ ವಚನಗಳು ನಮಗೆ ಆಧಾರವಾಗಿರುವಂಥದ್ದನ್ನು ನೋಡುತ್ತೇವೆ.
ಕ್ರೈಸ್ತರಾದ ನಾವುಗಳು ಈ ಮಹತ್ವ ಸಂಗತಿಯನ್ನು ತಿಳಿದುಕೊಳ್ಳುವಾಗ ನಾವು ಆತನ ಮರಣವನ್ನ ಬಹಳ ಆಸಕ್ತಿಯಿಂದ ಎದುರು ನೋಡುವಂತ ದಿನಗಳು ಈ ದಿನಗಳಾಗಿದೆ ಎಂಬುದಾಗಿ ನಾವು ನೆನೆಸಿಕೊಳ್ಳೋರಾಗಿದ್ದೇವೆ, ಅರಿತುಕೊಳ್ಳೋರಾಗಿರಬೇಕೆಂಬುದಾಗಿ ವಾಕ್ಯ ಭಾಗ ನಮಗೆ ತಿಳಿಸುತ್ತದೆ. ಇದು ಆಧ್ಯಾತ್ಮಿಕವಾದ ಮರಣವಲ್ಲ, ಕಣ್ಣಿಗೆ ಕಾಣುವ ಮರಣವಾಗಿದೆ. ಮುಂದೆ ನಿರ್ದಿಷ್ಟವಾದ ಸಮಯದಲ್ಲಿ ಬರುತ್ತಾನೆ, ಜೀವಿಸುವ ಎಲ್ಲಾ ಜನರು ನೋಡುವರು. ಯೇಸು ಹೀಗೆಂದನು, ಮತ್ತು ಮನುಷ್ಯಕುಮಾರನು ಬಲದಿಂದಲೂ ಮಹಿಮೆಯಿಂದಲೂ ಆಕಾಶದ ಮೇಘಗಳ ಮೇಲೆ ಬರುವನು, ಎಲ್ಲರ ಕಣ್ಣು ಆತನನ್ನು ಕಾಣುವವು ಎಂಬುದಾಗಿ ನಾವು ವಾಕ್ಯ ಭಾಗದಲ್ಲಿ ನೋಡುತ್ತೇವೆ. ಹೌದು, ಆತನ ಮರಣವು ನಾವು ಕಾಣುತ್ತೇವೆ. ಎಲ್ಲಾ ಜನರು ಆತನು ಬರುವುದನ್ನು ಕಾಣುವರು. ಸತ್ಯವೇದವು ಇನ್ನೇನು ಹೇಳುತ್ತದೆ ಎಂಬುದನ್ನು ನೋಡುವಾಗ ಮತ್ತೆ 24:31 ತುತ್ತೂರಿಗಳು ಆತನ ತುತ್ತೂರಿಯ ಮಹಾಶಬ್ದದಿಂದ ತನ್ನ ದೂತರನ್ನು ಈ ಲೋಕಕ್ಕೆ ಕಳಿಸುವನೆಂಬುದನ್ನು ನೋಡುತ್ತೇವೆ. ಕ್ರಿಸ್ತನ ಮರಣವನ್ನು ನಾವು ಕಣ್ಣಿನಿಂದ ಕಾಣುವುದು ಮಾತ್ರವಲ್ಲೇ ನಮ್ಮ ಕಿವಿಗಳಿಂದ ಕೇಳುತ್ತೇವೆ. ಗಬ್ರಿಯೇಲನ ತುತ್ತೂರಿ ಎಂದು ನಾವು ಆಗಿಂದಾಗೆ ಕೇಳಿದ್ದೇವೆ. ಅನೇಕ ದೂತರು ತುತ್ತೂರಿಯ ಮಹಾಶಬ್ದದಿಂದ ಬರುತ್ತಾರೆ. ಪೌಲನು ಹೀಗೆ ಹೇಳುತ್ತಾನೆ, ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನ ದೂತನ ಶಬ್ದವು ಇನ್ನು ಹೀಗೆ ಚಿತ್ರಿಸಲ್ಪಟ್ಟಿದೆ. ಮಹಿಮೆ ಇಲ್ಲದೆ ಮನುಷ್ಯಕುಮಾರನು ತನ್ನ ಮಹಿಮೆಯಿಂದಲೂ ಎಲ್ಲ ದೇವದೂತರೊಂದಿಗೆ ಕೂಡಿ ಬರುವಾಗ ತನ್ನ ಮಹಿಮೆ ಸಿಂಹಾಸನದಲ್ಲಿ ಕೂತುಕೊಳ್ಳುವನೆ ಎಂಬುದಾಗಿ ಮತ್ತಾಯ 25:31 ತಿಳಿಸಿರುವಂತದನ್ನು ನಾವು ನೋಡುತ್ತೇವೆ. ಕ್ರಿಸ್ತನ ಮರಣದ ಕುರಿತು ನೋಡುವಾಗ ಪ್ರಕಟಣೆ ಗ್ರಂಥ 5:11 ಹೀಗೆ ಓದುತ್ತೇವೆ, ಕೋಟ್ಯಾನು ಕೋಟಿಯಾಗಿ ಲಕ್ಷೋಪಲಕ್ಷ ದೂತರಿದ್ದಾರೆ ಎಂದು ಕಾಣುತ್ತೇವೆ. ಅಪೊಸ್ತಲನಾದ ಪೌಲನು ಇಬ್ರಿಯ 12:22 ಅಸಂಖ್ಯಾತವಾದ ದೂತರೆಂದು ಹೇಳುತ್ತಾನೆ. ಒಬ್ಬ ದೂತನಿಗೆ ಎಷ್ಟು ಮಹಿಮೆ ಇದೆಯೋ ಕ್ರಿಸ್ತನ ಪುನರುತ್ಥಾನವನ್ನು ನೋಡಿರಿ. ಕರ್ತನ ದೂತನು ಆಕಾಶದಲ್ಲಿ ತಿಳಿದು ಬಂದು ಆ ಕಲ್ಲನ್ನು ಬಾಗಿಲಿನಿಂದ ಉರುಳಿಸಿದನು. ಆತನ ಮುಖಭಾವ ಮಿಂಚಿನಂತೆ ಇತ್ತು. ಕಾವಲುಗಾರನು ಆತನಿಗೆ ಹೆದರಿ ನಡುಗಿ ಸತ್ತವರ ಯಾದನು ಎಂಬುದಾಗಿ ಮತ್ತೆ 28:2-4 ನೋಡುತ್ತೇವೆ. ಇದು ಒಬ್ಬ ದೇವದೂತ ಮಹಿಮೆಯಾಗಿತ್ತು. ಕ್ರಿಸ್ತನ ಆತನ ಸ್ವಂತ ಮಹಿಮೆಯಿಂದ, ತಂದೆಯ ಮಹಿಮೆಯಿಂದ ಮತ್ತು ಪರಿಶುದ್ಧ ದೇವದೂತರ ಮಹಿಮೆಯಿಂದ ಬರುವನು ಎಂಬುದಾಗಿ ಲೂಕನು ಬರೆದಂತ ಸುವಾರ್ತೆ 9:26 ನಾವು ನೋಡುತ್ತೇವೆ. ಬೆಟ್ಟಗಳು, ಗವಿಗಳು, ಬಂಡೆಗಳು, ಸಂದುಗಳಿಗೆ ಓಡಿ ಹೋಗಿ ಆತನಿಗೆ ಮರೆ ಮಾಡಿಕೊಂಡು ಬೆಟ್ಟಗಳಿಗೂ ಬಂಡೆಗಳಿಗೂ ನಮ್ಮ ಮೇಲೆ ಬಿಡಿರಿ. ಸಿಂಹಾಸನ ಮೇಲೆ ಕೂತಿದ ಆತನ ಮುಖಕ್ಕೂ ಯಜ್ಞದ ಕುರಿಯಾದ ಆತನ ಕೋಪಕ್ಕೂ ನಮ್ಮನ್ನು ಮರೆ ಮಾಡಿರಿ ಕೇಳಿಕೊಳ್ಳುವಂಥದನ್ನ ನಾವು ನೋಡುತ್ತೇವೆ. ಪ್ರಕಟಣೆ ಗ್ರಂಥ 6:15-16 ಇದು ಕ್ರಿಸ್ತನನ್ನ ಅರಿಯದೇ ಇರುವಂತಹ ಜನರ ಜೀವಿತದ ಪರಿಸ್ಥಿತಿ ಹೀಗೆ ಇರುವಂಥದ್ದನ್ನ ನಾವು ನೋಡುತ್ತೇವೆ. ಕ್ರಿಸ್ತನಲ್ಲಿ ಅಡಗಿರುವವರು ಮಾತ್ರ ಕ್ರಿಸ್ತನ ಮುಖವನ್ನು ನೋಡಿ ಜೀವಿಸಬಹುದು. ಕ್ರಿಸ್ತನ ತುತ್ತೂರಿ ಧ್ವನಿಯೊಡನೆಯೂ ಎಲ್ಲಾ ಲೋಕದವರ ಮುಂದೆ ಶಕ್ತಿಯಿಂದಲೂ ಮತ್ತು ಬಹು ಮಹಿಮೆಯಿಂದಲೂ ಬರುವನು ಎಂಬುದಾಗಿ ಸತ್ಯವೇಳದ ಹೇಳುವಂತೆ ನಾವು ನೋಡುತ್ತೇವೆ. ಮೋಸತನದ ವಿರುದ್ಧವಾಗಿ ಎಚ್ಚರಿಕೆಯನ್ನು ಯೇಸು ಹೀಗೆ ಹೇಳಿದನು, ಈಗೋ ನಿಮಗೆ ಮುಂದಾಗಿ ಹೇಳಿದ್ದೇನೆ, ಆದ ಕಾರಣ ಯಾರಾದರೂ ನಿಮಗೆ ಅಬ್ಬೋ ಕ್ರಿಸ್ತನು ಅಡವಿಯಲ್ಲಿದ್ದಾನೆ ಎಂದು ಹೇಳಿದರೆ ಹೊರಟು ಹೋಗಬೇಡಿರಿ, ಹೇಗೂ ಕೋಣೆಯಲ್ಲಿದ್ದಾನೆಂದು ಹೇಳಿದರೆ ನಂಬಬೇಡಿರಿ ಎಂಬುದಾಗಿ ಮತ್ತೆ 24:25-26 ನಾವು ನೋಡುತ್ತೇವೆ. ಈ ಎಚ್ಚರಿಕೆ ಜೊತೆಯಲ್ಲಿ ಯೇಸು ಇನ್ನೂ ಹೇಳುತ್ತಾನೆ, ಹೇಗೆ ಮಿಂಚು ಮೋಡಣದಲ್ಲಿ ಹುಟ್ಟಿ ಪಡೋಣದವರೆಗೆ ಕಾಣಿಸುತ್ತದೋ ಹಾಗೆ ಮನುಷ್ಯ ಕುಮಾರನ ಪ್ರತ್ಯಕ್ಷತೆ ಇರುವುದು ಎಂಬುದಾಗಿ ಮತ್ತೆ 24:27 ನಾವು ಓದುತ್ತೇವೆ. ನಾವು ಆತನ ಬರುವಿಕೆ ಯಾವಾಗ ಸಿದ್ಧವಾಗಿರುವುದು ಬಹು ಪ್ರಧಾನವಾದದ್ದು ಎಂಬುದಾಗಿ ನಾವು ಕಾಣುತ್ತೇವೆ. ಆದ ಕಾರಣ ನೀವು ಸಿದ್ಧವಾಗಿರಿ, ನೀವು ನೆನೆಸಿದ ಗಳಿಗೆಯಲ್ಲಿ ಮನುಷ್ಯ ಕುಮಾರರು ಬರ್ತದೆ ಎಂಬುದಾಗಿ ಮತ್ತೆ 24:24 ಹೇಳಿರುವಂತೆ ನೋಡುತ್ತೇವೆ. ಇವತ್ತು ಪ್ರತಿಯೊಬ್ಬ ಕ್ರೈಸ್ತರು ಯೇಸು ಕ್ರಿಸ್ತನನ್ನ ನಂಬಿ ಜೀವಿಸುವಂತ ಮಕ್ಕಳು ಆತನ ಬರುವಿಕೆಗಾಗಿ ಸಿದ್ಧವಾಗಬೇಕೆಂಬುದಾಗಿ ವಾಕ್ಯದ ಮೂಲಕ ದೇವರು ಎಚ್ಚರಿಕೆ ಕೊಟ್ಟಿರುವಂತದನ್ನು ನೋಡುತ್ತೇವೆ. ದೂತರಿಗೂ ಸಹ ಆ ಸಮಯ ತಿಳಿದಿದೆ. ಯೇಸು ಹೇಳುತ್ತಾರೆ, ಇದಲ್ಲದೆ ಆ ದಿನದ ವಿಷಯದಲ್ಲಿ, ಆ ಗಳಿಗೆ ವಿಷಯವು ನನ್ನ ತಂದೆಯೊಬ್ಬನಿಗೆ ತಿಳಿಯುವುದೇ ಹೊರತು ಮತ್ಯಾರಿಗೂ ತಿಳಿಯದು. ಪರಲೋಕದಲ್ಲಿರುವ ದೂತ
ಆದರೆ ಯೇಸು ಕ್ರಿಸ್ತನು ಬರುವಂಥದ್ದು ಅದು ಯಾರಿಗೂ ತಿಳಿಯದಿರುವಂಥ ಒಂದು ದಿನವಾಗಿದೆ, ಸಮಯವಾಗಿದೆ. ಮಾತ್ರ ನಾವು ಆ ಸಮಯಕ್ಕಾಗಿ ಎದುರು ನೋಡುತ್ತಾ ಸಿದ್ಧರಾಗಿ ಎಚ್ಚರವಾಗಿದ್ದುಕೊಂಡು ಎಲ್ಲ ಪರಿಸ್ಥಿತಿಯಲ್ಲೂ ಕೂಡ, ಎಂಥ ಸ್ಥಿತಿಯಲ್ಲಿ ಕೂಡ ಕರ್ತನ ಬರೋಣಕ್ಕಾಗಿ ಸಿದ್ಧರಾಗಿ ಎದುರು ನೋಡುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು ಎಂಬುದಾಗಿ ಈ ಮೂಲಕ ನಾವು ತಿಳಿದುಕೊಳ್ಳುತ್ತೇವೆ. ಕ್ರಿಸ್ತನು ಯಾಕೆ ಬರುತ್ತಾನೆ ಎಂಬುದಾಗಿ ಅನೇಕರ ಪ್ರಶ್ನೆ ಆಗಿದೆ. ಕ್ರಿಸ್ತನು ಯಾಕೆ ಬರುತ್ತಾನೆ ಎಂಬುದಾಗಿ ನೋಡುವಾಗ 5 ಕಾರ್ಯಗಳನ್ನು ಮಾಡುವನು ಎಂಬುದಾಗಿ ನೋಡುತ್ತೇವೆ. 5 ಕಾರ್ಯಗಳನ್ನು ಕುರಿತು ನಾನು ತಿಳಿಸುತ್ತೇನೆ. ಈಗಾಗಲೇ ನಾವು ಸತ್ಯವೇದದಲ್ಲಿ ಒಂದು ವಚನವನ್ನು ಓದಿದ್ದೇವೆ. ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರು ತುತ್ತೂರಿ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು ಎಂಬುದಾಗಿ ಈ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ. ಯೇಸು ಸ್ವಾಮಿ ಬರುವಿಕೆಯಲ್ಲಿ ಯೇಸು ಸ್ವಾಮಿ ಬರೋಣ ಎಷ್ಟು ಪ್ರಾಮುಖ್ಯವಾಗಿದೆ ಅಂದರೆ, ಆತನು ಈ ಲೋಕಕ್ಕೆ ಬರುವಾಗ ಆತನಲ್ಲಿ ಇದ್ದುಕೊಂಡು ಜೀವಿಸಿ ಸತ್ತಂತ ಸದ್ಭಕ್ತರನ್ನ ಸಮಾಧಿಯಿಂದ ಎಬ್ಬಿಸುವುದಕ್ಕೆ ಆತನು ಬರುವಂಥದ್ದು ಅತಿ ಪ್ರಾಮುಖ್ಯವಾದ ಕಾರ್ಯವಾಗಿದೆ ಎಂಬುದಾಗಿ ನೋಡ್ತೇವೆ. ಹಾಗೆ ಸತ್ತ ನೀತಿವಂತರು ಮೊದಲು ಎದ್ದು ಬರುವರು. ನಂತರ ಏನಾಗುತ್ತದೆ ಎಂಬ ಒಂದು ಪ್ರಶ್ನೆಯೊಂದಿಗೆ ನಾವು ಮುಂದೆ ಸಾಗುವಾಗ, ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ವೇಗವಾನರಾಗಿ ಪಕ್ಕನೆ ಒಯ್ಯಲ್ಪಡುವೆವು ಎಂಬುದಾಗಿ ವಾಕ್ಯ ಭಾಗದ ಮೂಲಕ ನಾವು ತಿಳಿದುಕೊಳ್ಳುತ್ತೇವೆ. ಕ್ರಿಸ್ತನ ಮರಣ ಯಾಕೆ ಅನ್ನೋದನ್ನ ಎಷ್ಟು ಪ್ರಾಮುಖ್ಯವಾಗಿದೆ ಎಂಬುದಾಗಿ ಪ್ರಶ್ನೆ ಇಟ್ಟುಕೊಂಡು ನಾವು ನಮ್ಮ ಜೀವನವನ್ನ ದೇವರೊಂದಿಗೆ ಆತನ ಮಕ್ಕಳಾಗಿ ನಾವು ಮುಂದೆ ಹೋಗುವಾಗ ಆತನ ಮರಣ ಎಷ್ಟು ಶ್ರೇಷ್ಠವಾಗಿದೆ ಅಂತ ಹೇಳುವಾಗ, ಆತನು ಬರುವಾಗ ಕ್ರಿಸ್ತನಲ್ಲಿರುವಂತಹ ಸತ್ತ ಸದ್ಭಕ್ತರು ಸಮಾಧಿಯಿಂದ ಎಬ್ಬಿಸಲ್ಪಡುತ್ತಾರೆ ಎಂಬುದಾಗಿ ನಾವು ನೋಡುತ್ತೇವೆ. ಮತ್ತು ಜೀವಂತವಾಗಿರುವಂತಹ ಕ್ರಿಸ್ತನ ಹಿಂಬಾಲಕರು ಅವರು ಆ ಒಂದು ಕ್ಷಣದಲ್ಲಿ ಕಣ್ಣು ರೆಪ್ಪೆ ಬಡಿಯುವಷ್ಟರಲ್ಲಿ ಮಾರ್ಪಟ್ಟು ಸತ್ತಂತ ಭಕ್ತರು, ಭೂಮಿ ಮೇಲೆ ಜೀವಿಸುವಂತ ಭಕ್ತರು ಅವರು ಪರಲೋಕಕ್ಕೆ ಎತ್ತಲ್ಪಡುವರು ಎಂಬುದಾಗಿ ನಾವು ಈ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ. ಪುನರುತ್ಥಾನ ಮತ್ತು ಎತ್ತಲ್ಪಡುವಿಕೆ ಸೇರಿ ನೀತಿವಂತರ ದೇಹಗಳಿಗೆ ಏನಾಗುತ್ತದೆ ಎಂದು ನೋಡುವಾಗ, ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವನು. ಎದುರು ನೋಡುತ್ತಾ ಇದ್ದೇವೆ. ಆತನು ಎಲ್ಲವನ್ನು ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ದೀನಸ್ಥುಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ ಪ್ರಭಾವಳ ತನ್ನ ದೇಹದ ಸ್ವಾರೂಪವಾಗುವಂತೆ ಮಾಡುವನು ಎಂಬುದಾಗಿ ಫಿಲಿಪ್ಪಿ 3:20-21 ನಾವು ನೋಡುತ್ತೇವೆ. ನಮ್ಮ ದೇಹಗಳು ಯೇಸುವಿನ ಮಹಿಮೆಯುಳ್ಳ ಶರೀರದ ಹಾಗೆ ಬದಲಾಗುತ್ತವೆ. ಪುನರುತ್ಥಾನದ ನಂತರ ಇದ್ದಾದ ದೇಹದ ಹಾಗಿರುತ್ತೇವೆ. ಆತನ ದೇಹವು ಸಮಾಧಿಯಿಂದ ಎದ್ದು ಬಂದಾಗ ಹಾಗೆ ಇತ್ತೆಂಬುದಕ್ಕೆ ಕೆಲವರು ಆಶ್ಚರ್ಯಪಡುತ್ತಾರೆ. ಶಿಷ್ಯರಿಗೆ ಕಾಣಿಸಿಕೊಂಡಾಗ ಹಾಗೆ ಇತ್ತು. ನನ್ನನ್ನು ಮುಟ್ಟಿ ನೋಡಿರಿ, ನಿಮಗೆ ಕಾಣುವ ಪ್ರಕಾರ ನನಗೆ ಮಾಂಸವು ಎಲುಬುಗಳು ಉಂಟು, ಅವು ಭೂತಕ್ಕಿಲ್ಲ ಎಂದು ಹೇಳಿರುವಂಥದ್ದನ್ನು ಲೂಕ 24:39 ನಾವು ನೋಡುತ್ತೇವೆ. ನಂತರ ಯೇಸು ಊಟವನ್ನು ಕೇಳಿ ಅವರ ಮುಂದೆ ತಿಂದನು. ನಮ್ಮ ದೇಹಗಳು ಆತನಂತೆ ನಿಜವಾದ ದೇಹಗಳಾಗಿರುತ್ತವೆ. ಮೋಡಗಳಲ್ಲಿ ಅತ್ಯಂತ ಚಲಿಸುವ ದೆವ್ವಗಳಂತಿರುವುದಿಲ್ಲ, ಇಲ್ಲವೇ ಸೂಜಿಯ ಕಣ್ಣಿನ ಮೇಲೆ ನಿಂತು ನಾಟ್ಯ ಮಾಡುವುದಿಲ್ಲ. ನಮ್ಮ ದೇಹಗಳು ನೋವಿನಿಂದ ನರಳುವುದಿಲ್ಲ, ಇಲ್ಲವೇ ಕಾಯಿಲೆಗಳಿಂದ ನರಳುವುದಿಲ್ಲ. ಅನಾಹುತದಿಂದ ದೇಹವು ವ್ಯತ್ಯಾಸವಾಗಿ ಕಂಡು ಬರುವುದಿಲ್ಲ. ಈ ಸಾಯುವ ದೇಹವು ಅಮರತ್ವವನ್ನು ಧರಿಸುವುದು, ಆರೋಗ್ಯವಂತರಾಗಿ ಇರುತ್ತೇವೆ ಎಂಬುದಾಗಿ ನಾವು ಈ ವಾಕ್ಯ ಭಾಗದ ಮೂಲಕ ತಿಳಿದುಕೊಳ್ಳುತ್ತೇವೆ. ಅಂತಹ ಒಂದು ಮಹಾಪದವಿಗೆ, ಅಂತ ಒಂದು ಶ್ರೇಷ್ಠ ಜೀವಿತವನ್ನು ನಾವು ಪಡೆದುಕೊಳ್ಬೇಕಾದ್ರೆ ಈಗ ತಾನೇ ಈ ಜೀವನದಲ್ಲಿ ಇದ್ದುಕೊಂಡು ಎಂಥ ಸನ್ನಿವೇಶದಲ್ಲಿ ಕೂಡ ನಾವು ಕ್ರಿಸ್ತನಿಂದ ಅಗಲಿ ಹೋಗದ ಹಾಗೆ, ಯಾವ ಪರಿಸ್ಥಿತಿಯಲ್ಲಿ ಬಿದ್ದು ಹೋಗದ ಹಾಗೆ, ಕ್ರಿಸ್ತನ ಮಹತ್ವ ಸಂಗತಿಗಳನ್ನು ತಿಳಿದುಕೊಂಡು ಆತನ ಆಜ್ಞೆಗಳನ್ನು ಅನುಸರಿಸಿ ನಡೆಯುತ್ತಾ ಆತನ ಬರುವಿಕೆಗಾಗಿ ನಾವು ಎದುರು ನೋಡುವಂಥದ್ದು ಬಹಳ ಅವಶ್ಯವಾಗಿದೆ ಎಂಬುದನ್ನು ನೋಡುತ್ತೇವೆ. ಈ ಪ್ರಕಾರ ಆತನ ಆಜ್ಞೆಗಳನ್ನು ಕೈಕೊಂಡು ಆತನ ಚಿತ್ತ ಏನೆಂಬುದನ್ನು ಅರಿತುಕೊಂಡು ಲೋಕದಲ್ಲಿ ಜೀವಿಸುವಂತ ಆತನ ಮಕ್ಕಳಿಗೆ ದೇವರು ಕೊಟ್ಟಂತ ಒಂದು ವಾಗ್ದಾನ ಏನೆಂಬುದು ನೋಡುವಾಗ, ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳಿವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೇನೋ, ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ. ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರ್ಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವನು. ಯಾಕಂದ್ರೆ ನಾನಿರುವ ಸ್ಥಳದಲ್ಲಿ ನೀವೆಲ್ಲರೂ ಇರಬೇಕೆಂಬುದಾಗಿ
ಭಯಾನಕವಾದ ಸ್ಥಿತಿಗತಿಗಳನ್ನು ನಾವು ಕಾಣುತ್ತಲಿದ್ದೇವೆ. ಲೋಕದ ಪರಿಸ್ಥಿತಿಯಲ್ಲಿ ಎಂತ ದೊಡ್ಡ ಬದಲಾವಣೆಗಳನ್ನು ಬರುವಂತೆ ನೋಡುತ್ತೇವೆ. ಸಾವು ನೋವುಗಳನ್ನು ನೋಡುತ್ತೇವೆ, ಹಿಂಸೆ ಕಷ್ಟಗಳನ್ನು ನೋಡುತ್ತೇವೆ. ಇವೆಲ್ಲ ನೋಡುವಾಗ ಕ್ರಿಸ್ತನ ಮರಣ ಬಹಳ ಹತ್ತಿರವಾಗಿದೆ ಎಂಬುದಾಗಿ ತಿಳಿದುಕೊಂಡು ನಾವು ಸಿದ್ಧರಾಗುವಂಥದ್ದು ಬಹಳ ಅವಶ್ಯ ಇದೆ ಎಂಬುದಾಗಿ ನಾವು ನೋಡುತ್ತೇವೆ. ಯೋಹಾನ ಬರೆದ ಸುವಾರ್ತೆ 17:24 ನೋಡುತ್ತೇವೆ, ಪರಲೋಕದಲ್ಲಿರುವ ಆತನ ತಂದೆ ಮನೆಗೆ ಆತನ ಜನರನ್ನು ಕರ್ಕೊಂಡು ಹೋಗಲು ಕ್ರಿಸ್ತನ ಉದ್ದೇಶವಾಗಿದೆ. ಆಗ ಅವರು ಆತನಲ್ಲಿರುವಲ್ಲಿ ಇರಬಹುದು. ಹೀಗೆ ಆತನು ಪ್ರಾರ್ಥಿಸಿದನು, ತಂದೆ, ನೀನು ನನಗೆ ಯಾರನ್ನು ಕೊಟ್ಟಿಯೋ ಅವರು ನಾನಿರುವ ಸ್ಥಳದಲ್ಲಿ ನನ್ನ ಕೂಡ ಇರಬೇಕು ಎಂಬುದಾಗಿ ತಂದೆಯಾದ ದೇವರಲ್ಲಿ ಲೋಕದಲ್ಲಿ ಇದ್ದುಕೊಂಡು ಆತನ ರಕ್ಷಣೆ ಯೋಜನೆಯನ್ನು ಪೂರೈಸುವಾಗ ಆತನ ಮಕ್ಕಳಿಗೆ ಹಿಂಬಾಲಕರಿಗೋಸ್ಕರ ಪ್ರಾರ್ಥಿಸಿ ತಂದೆಯಲ್ಲಿ ವಿಜ್ಞಾಪನೆ ಮಾಡಿರುವಂಥದ್ದನ್ನು ಈ ವಚನ ಭಾಗದಲ್ಲಿ ನಾವು ಕಾಣುತ್ತೇವೆ. ಕ್ರಿಸ್ತನ ಮರಣದಲ್ಲಿ ಇನ್ನೊಂದು ಕಾರ್ಯವನ್ನು ಮಾಡಬೇಕಾಗಿದೆ. ಇದು ದುಃಖಕರವಾದ ಚಿತ್ರ. ಇದು ದುಷ್ಟರ ವಿಚಾರವಾಗಿ ಇದನ್ನು ಓದೋಣ. ನೋಹನ ದಿವಸಗಳಲ್ಲಿ ನಡೆದ ಹಾಗೆ ಮನುಷ್ಯ ಕುಮಾರನ ದಿವಸಗಳಲ್ಲಿ ನಡೆಯುವುದು. ನೋಹನು ನಾವೇನು ಸೇರಿದ ದಿನದ ತನಕ ಜನರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಮದುವೆ ಮಾಡಿಕೊಡುತ್ತಿದ್ದರು. ಆಗ ಜಲಪ್ರಳಯ ಬಂದು ಎಲ್ಲರನ್ನ ನಾಶ ಮಾಡಿತ್ತು ಎಂಬುದಾಗಿ ಲೂಕ 17:26-27 ಓದುತ್ತೇವೆ. ಅದು ಲೂಕನು ತಿಳಿಸಿರುವ ಹಾಗೆ ನೋಹನ ಕಾಲದಲ್ಲಿ ಜನರ ಜೀವನ ಹೇಗಿತ್ತು, ಎಷ್ಟು ಹಿಂಸೆ ಕಾಲ ಬಂದಾಗಲು, ಎಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ಬಂದಾಗಲು ಅವರು ಮಾಡಿರುವಂತಹ ಶಾರೀರಿಕ ಅಭಿಲಾಷೆಗಳು ಪೂರೈಸಿಕೊಳ್ತಾ ಇದ್ರು. ಕೆಟ್ಟ ಹವ್ಯಾಸಗಳಲ್ಲಿ ಕ್ರಿಸ್ತನ ಮರಣದ ಎಚ್ಚರಿಕೆಯನ್ನು ಜೀವಿಸ್ತಾ ಇದ್ರು. ಈ ಲೋಕದ ಅಂತ್ಯ ಏನಾಗ್ತದೆ ಎಂಬುದಾಗಿ ಯೋಚಿಸದೇ ಇರುವಂತಹ ಜನರನ್ನು ನಾವು ಕಾಣುತ್ತೇವೆ. ಪ್ರಯಾಣ ಬರೋದಕ್ಕಿಂತ ಮುಂಚೆ ನೋಹನ ಮೂಲಕ ತಿಳಿಸಲ್ಪಟ್ಟಾಗ ಆ ಮಾತನ್ನು ನಿರಾಕರಿಸಿರುವಂತಹ ಜನರು ಇವತ್ತು ಕ್ರಿಸ್ತನ ಮರಣವನ್ನು ನಿರಾಕರಣೆ ಮಾಡಿ ನಿರ್ಲಕ್ಷ್ಯ ವಹಿಸಿ ಭಕ್ತಿಹೀನತೆಯಲ್ಲಿ ಜೀವಿಸುವಂತಹ ಜನರನ್ನು ಇವತ್ತು ಕೂಡ ನೋಡ್ತೇವೆ. ಆದರೆ ದೇವರ ಮಕ್ಕಳಾಗಿರುವಂತಹ ನಾವುಗಳು ಈ ವಾಕ್ಯವನ್ನು ಆಲಿಸುವಂತಹ ಪ್ರತಿಯೊಬ್ಬ ದೇವರ ಮಕ್ಕಳು ಸಿದ್ಧರಾಗುವಂಥದ್ದು, ಎಚ್ಚರಿಕೆಯಿಂದ ಪ್ರಾರ್ಥಿಸುವಂಥದ್ದು, ದೇವರ ಚಿತ್ತ ಏನೆಂಬುದಾಗಿ ತಿಳ್ಕೊಳ್ಳುವಂಥದ್ದು ಬಹಳ ಅವಶ್ಯವಾದ ಸಂಗತಿಯಾಗಿದೆ ಎಂಬುದಾಗಿ ಅರ್ಥಕೊಂಡು ಮುಂದೆ ಸಾಗಬೇಕಾಗಿದೆ. ಲೋಟನ ದಿವಸಗಳು ನಡೆದ ಪ್ರಕಾರ ನಡೆಯುವು. ಅವರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಕೂತುಕೊಳ್ಳುತ್ತಿದ್ದರು, ಮಾರುತ್ತಿದ್ದರು, ನೆಡುತ್ತಿದ್ದರು, ಕಟ್ಟುತ್ತಿದ್ದರು. ಆದರೆ ಲೋಟನು ಸೊದೋಮ್ ಊರನ್ನು ಬಿಟ್ಟು ಹೋದ ದಿವಸದಲ್ಲಿ ಆಕಾಶದಿಂದ ಬೆಂಕಿ ಗಂಧಕಗಳು ಸುರಿದು ಅವರೆಲ್ಲರನ್ನು ನಾಶ ಮಾಡಿದವು. ಮನುಷ್ಯ ಕುಮಾರನು ಪ್ರತ್ಯಕ್ಷನಾಗುವ ದಿವಸದಲ್ಲಿ ಅದೇ ರೀತಿಯಾಗಿರುವುದು ಎಂಬುದಾಗಿ ಸತ್ಯವೇದ ಲೂಕನ ಬರೆದ ಸುವಾರ್ತೆ 17:28-36 ನಾವು ಓದುತ್ತೇವೆ. ಹೌದು ಪ್ರಿಯ ದೇವರ ಮಕ್ಕಳೇ, ದೇವಜನರೇ, ನಮ್ಮ ಸ್ವರವನ್ನೇ ಕೇಳುವಂತ, ಈ ವಾಕ್ಯವನ್ನು ಆಲಿಸುವಂತ ಪ್ರತಿಯೊಬ್ಬ ಸಾಧ್ತಾರೆ ಈ ಕೊನೆ ದಿನಗಳಲ್ಲಿ ಹಾಗೆ ಜನರ ಜೀವಿತವನ್ನು ನೋಡುತ್ತೇವೆ. ಆದರೂ ನಾವು ಲೌಕಿಕ ಜನರಿಲ್ಲದ ಹಾಗೆ ಇರದೆ ನಮ್ಮ ದೇವರ ಚಿತ್ತ ಏನೆಂಬುದಾಗಿ ತಿಳಿದುಕೊಂಡು ಆತನ ಬರುವಿಕೆಗಾಗಿ ನಾವು ಸಿದ್ಧಗೊಳ್ಳಬೇಕಾಗಿದೆ. ಕ್ರಿಸ್ತನು ಬಂದಾಗ 5 ಕಾರ್ಯಗಳನ್ನು ಆತನು ಮಾಡುತ್ತಾನೆ ಎಂದು ನಾವು ಕಲಿಯುತ್ತೇವೆ. ಮೊದಲನೇದಾಗಿ ಸತ್ತ ಭಕ್ತರು ಎಬ್ಬಿಸಲ್ಪಡುವರು. ಎರಡನೇದಾಗಿ ಜೀವಿಸುವಂತ ನೀತಿವಂತರು ಅವರ ಜೊತೆಯಲ್ಲಿ ಎತ್ತಲ್ಪಡುವರು. ಮೂರನೇದಾಗಿ ಆತನ ದೇಹದ ಹಾಗೆ ಅವರ ದೇಹಗಳನ್ನು ಬದಲಿಸುವನು. ನಾಲ್ಕನೇದಾಗಿ ಆತನ ಭಕ್ತರನ್ನು ಪರಲೋಕಕ್ಕೆ ತೆಗೆದುಕೊಂಡು ಹೋಗುವನು. ಐದನೇದಾಗಿ ಸಿದ್ಧರಾಗದ ದುಷ್ಟರು ಕೊಲ್ಲಲ್ಪಡುವರು. ಕ್ರಿಸ್ತನ ಬರುವಾಗ ಏನಾಗುವುದೆಂದು ನಮಗೆ ತಿಳಿದಿದೆ. ನಾನು ಸಿದ್ಧನಾಗಿರುವೆನೋ ಎಂಬುದು ಒಂದು ದೊಡ್ಡ ಪ್ರಶ್ನೆಯಾಗಿದೆ. ನೀವು ಸಹ ಸಿದ್ಧರಾಗಿದೆ ಎಂದು ಯೇಸು ಹೇಳುವಂಥದ್ದನ್ನು ನಾವು ನೋಡುತ್ತೇವೆ. ಮತ್ತಾಯನ ಸುವಾರ್ತೆ 24:44. ಹೌದು ಪ್ರಿಯ ದೇವರ ಮಕ್ಕಳೇ, ಯೇಸು ಬರುವಾಗ 5 ಕಾರ್ಯಗಳು, ಪ್ರಾಮುಖ್ಯವಾದ ಕಾರ್ಯಗಳು ನಡೆಯುವಂತೆ ನೋಡುತ್ತೇವೆ. ಈಗಾಗಲೇ ನಾನು ತಿಳಿಸಿದ ಹಾಗೆ ಮೊದಲನೇದು ಸತ್ತಂತ ಭಕ್ತರು ಎಬ್ಬಿಸಲ್ಪಡುತ್ತಾರೆ. ಜೀವಿಸುವಂತ ನೀತಿವಂತರು ಅವರ ಜೊತೆಯಲ್ಲಿ ಎತ್ತಲ್ಪಡುತ್ತಾರೆ. ಆತನ ದೇಹದಾಗಿ ಅವರ ದೇಹಗಳು ಬದಲಿಸಲ್ಪಡುತ್ತದೆ. ಎಲ್ಲ ಭಕ್ತರನ್ನು ಪರಲೋಕಕ್ಕೆ ತೆಗೆದುಕೊಂಡು ಹೋಗುವರು. ಆದರೆ ಸಿದ್ಧರಾಗದ ದುಷ್ಟರು ಕೊಲ್ಲಲ್ಪಡುವರು. ಕ್ರಿಸ್ತನು ಬರುವಾಗ ಏನಾಗುವುದನ್ನು ನಮಗೆ ತಿಳಿದಿದೆ. ನಾನು ಸಿದ್ಧನಾಗಿರುವೇನೆಂಬ ಪ್ರಶ್ನೆ ನಾವು ನೀವು ಹಾಕಿಕೊಂಡು ಮುಂದೆ ಸಾಗಬೇಕಾಗಿದೆ. ಇದು ಒಂದು ದೊಡ್ಡ ಪ್ರಶ್ನೆಯಾಗಿದೆ.
ಸಹ ಸಿದ್ಧರಾಗಿರಿ ಎಂದು ಯೇಸು ಹೇಳುವಂಥದ್ದನ್ನು ನೋಡುತ್ತೇವೆ. ರಕ್ಷಕನನ್ನು ಸಿದ್ಧರಾಗಿರಿ ಎಂದು ಒತ್ತಾಯ ಮಾಡುತ್ತಿರುವಾಗ ನಾವು ಸಿದ್ಧರಾಗುವುದು ಹೇಗೆ ಎಂಬುದನ್ನು ಕುರಿತು ನಾವು ನೋಡುವಾಗ ಇನ್ನು 5 ಪ್ರಾಮುಖ್ಯವಾದ ಕಾರ್ಯಗಳನ್ನು ಈ ಸಮಯದಲ್ಲಿ ನಾವು ನೋಡುತ್ತೇವೆ. ಆ 5 ಕಾರ್ಯಗಳು ಯಾವುದನ್ನು ನೋಡುವಾಗ ಕ್ರಿಸ್ತನೆಡೆಗೆ ಬನ್ನಿರಿ ಎಂಬುದಾಗಿ ಒಂದು ಕರೆಯುವಿಕೆ ದೇವರಿಂದ ನಮಗೆ ಬರುವಂತದ್ದಾಗಿದೆ. ನನ್ನ ಬಳಿಗೆ ಬರುವವನನ್ನು ನಾನು ತಳ್ಳಿ ಬಿಡುವುದೇ ಇಲ್ಲ ಎಂಬುದಾಗಿ ಯೋಹಾನ 6:37 ಹೇಳುವಂಥದ್ದು ನೋಡುತ್ತೇವೆ. ಕ್ರಿಸ್ತನೆಡೆಗೆ ಬರುವಂಥದ್ದು ಬಹಳ ಅವಶ್ಯವಾಗಿದೆ. ಕುಷ್ಠರೋಗಿ ಬಂದ ಹಾಗೆ ಬನ್ನಿರಿ. ಸ್ವಾಮಿ ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದನು. ಕೆಟ್ಟ ಕುಮಾರನು ಬಂದ ಹಾಗೆ ಬನ್ನಿರಿ. ನಾನು ಎದ್ದು ನನ್ನ ತಂದೆ ಬಳಿಗೆ ಹೋಗಿ ಅವನಿಗೆ, ಅಪ್ಪ, ಪರಲೋಕಕ್ಕೆ ವಿರುದ್ಧವಾಗಿ ನಿನ್ನ ಮುಂದೆ ಪಾಪ ಮಾಡಿದ್ದೇನೆ ಎಂದು ಹೇಳಿದನು. ಖಂಡಿತವಾಗಿ ನಾವು ಇದ್ದಂಥ ಸ್ಥಿತಿಯಲ್ಲಿ ಕ್ರಿಸ್ತನೆಡೆಗೆ ಬರೋಣ. ಕ್ರಿಸ್ತನ ಸ್ವರಕ್ಕೆ ಕಿವಿಗೊಡೋಣ. ಕ್ರಿಸ್ತನ ಮಹತ್ವ ಸತ್ಯಾಂಶಗಳನ್ನು ತಿಳಿದುಕೊಳ್ಳೋಣ. ಆತನು ಮಾಡಿರುವಂತಹ ಒಂದು ಅದ್ಭುತಗಳನ್ನು ಕಂಡುಕೊಳ್ಳೋಣ. ಆತನು ಹೇಳಿರುವಂತಹ ರಕ್ಷಣೆ ಯೋಜನೆಯನ್ನು ತಿಳಿದುಕೊಂಡು ಆತನ ಬರುವಿಕೆಗಾಗಿ ಸಿದ್ಧರಾಗೋಣ. ನಾನೇ ಎದ್ದು ನನ್ನ ತಂದೆ ಬಳಿಗೆ ಹೋಗ್ತೇನೆ. ಅಪ್ಪ, ಪರಲೋಕಕ್ಕೆ ವಿರುದ್ಧವಾಗಿ ನಿನ್ನ ಮುಂದೆ ನಾನು ಪಾಪ ಮಾಡಿದ್ದೇನೆ ಎಂಬುದಾಗಿ ಹೇಳಿಕೊಳ್ಳೋಣ. ಕೆಟ್ಟ ಕುಮಾರನು ಹೇಗೆ ಕೆಟ್ಟು ಹೋದ ಮೇಲೆ ತಂದೆ ಬಳಿಗೆ ಬರುವುದಕ್ಕೆ ಮನಸ್ಸು ಮಾಡಿ ಓಡಿ ಬಂದಾಗ ತಿರುಗಿ ತಂದೆ ಆತನನ್ನು ಅಪ್ಪಿಕೊಂಡು ಸಂತೋಷಪಟ್ಟು ಆತನಿಗೋಸ್ಕರ ಹಬ್ಬ ಮಾಡಿದರು ಎಂಬುದನ್ನು ನೋಡ್ತೇವೆ. ಸಂತೋಷಪಟ್ಟರು ಎಂಬುದನ್ನು ನೋಡ್ತೇವೆ. ಅದಕ್ಕಾಗಿ ಪ್ರಿಯ ದೇವರ ಮಕ್ಕಳೇ, ಎರಡನೇದಾಗಿ ಪಾಪಗಳನ್ನು ಅರಿಕೆ ಮಾಡಬೇಕು. ಕ್ರಿಸ್ತನ ಬಳಿಗೆ ಬರಬೇಕು. ಆತನ ಸನ್ನಿಧಿಯಲ್ಲಿ ಇದ್ದುಕೊಂಡು ಆತನ ಮಕ್ಕಳಾಗಿ ಜೀವಿಸುತ್ತಾ ಪಾಪವನ್ನು ಅರಿಕೆ ಮಾಡಬೇಕು. ಕ್ರಿಸ್ತನು ಪ್ರತ್ಯಕ್ಷನಾದರೆ ನಾವು ಆತನ ಹಾಗಿರುವೆಂದು ಬಲ್ಲೆವು. ಯಾಕಂದ್ರೆ ಆತನಿರುವ ಪ್ರಕಾರವೇ ಆತನನ್ನು ನೋಡದೆವು. ಆತನ ಮೇಲೆ ನಿರೀಕ್ಷೆ ಇಟ್ಟಿರುವ ಪ್ರತಿಯೊಬ್ಬನು ಕ್ರಿಸ್ತನು ಶುದ್ಧನಾಗಿರುವಂತೆ ತನ್ನನ್ನು ಶುದ್ಧ ಮಾಡಿಕೊಳ್ಳುತ್ತಾನೆ ಎಂಬುದಾಗಿ ಮೊದಲನೇ ಯೋಹಾನ 3:2-3 ನಾವು ನೋಡುತ್ತೇವೆ. ನಾವು ಕ್ರಿಸ್ತನ ಬಳಿಗೆ ಬರಬೇಕು. ನಾವು ಪಾಪಕ್ಕೆ ಪಶ್ಚಾತ್ತಾಪ ಮಾಡಬೇಕು. ಪಾಪಗಳನ್ನು ಬಿಟ್ಟು ಕ್ರಿಸ್ತನ ಹಿಂಬಾಲಕರಾಗಿ ಜೀವಿಸಬೇಕು. ಕ್ರಿಸ್ತನ ಚಿತ್ತ ಏನೆಂಬುದಾಗಿ ತಿಳಿದುಕೊಳ್ಳಬೇಕು. ಕ್ರಿಸ್ತನು ಸತ್ಯಕ್ಕೋಸ್ಕರ, ಧರ್ಮಕ್ಕೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಿದೆ. ಆ ಧರ್ಮ ಅಂದರೆ ಏನು, ಅಸತ್ಯ ಅಂದರೆ ಏನು ಎಂಬುದನ್ನು ನಾವು ಮನದಟ್ಟ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಮುಂದೆ ಸಾಗಬೇಕಾಗಿದೆ. ಧರ್ಮವನ್ನು ಮೀರಿ ನಡೆಯುವ ನನ್ನಿಂದ ತೊಲಗಿ ಹೋಗಿರಿ ಎಂಬುದಾಗಿ ದೇವರು ಹೇಳಿರುವಂಥದ್ದು ನೋಡ್ತೇವೆ. ಧರ್ಮ ಎಂಬುದಾಗಿ ನೋಡುವಾಗ ದೇವರ ಆಜ್ಞೆಯನ್ನು ಅನುಸರಿಸುವುದೇ ಧರ್ಮ. ದೇವರ ಆಜ್ಞೆಯನ್ನು ಮೀರುವುದೇ ಅಧರ್ಮ, ಪಾಪ ಎಂಬುದಾಗಿ ನೋಡ್ತೇವೆ. ಆ ಪಾಪವನ್ನು ಇಲ್ಲಿವರೆಗೆ ನಾವು ಮಾಡ್ತಾ ಇದ್ದಿರಬೇಕು. ಅಂದರೆ ದೇವರ ಆಜ್ಞೆಗಳನ್ನು ಮೀರಿರ್ಬೋದು, ದೇವರ ಆಜ್ಞೆಯನ್ನು ನಿರಾಕರಿಸಿರ್ಬೋದು. ಅನೇಕ ಜನರು ತಿಳಿಸುವ ಹಾಗೆ ದೇವರ ಆಜ್ಞೆಗಳು ನಮಗಿಲ್ಲ, ಶಿಲ್ಪೆ ಮೇಲೆ ಜಜ್ಜಲ್ಪಟ್ಟಿದೆ. 10 ಆಜ್ಞೆಗಳನ್ನು ಅನುಸರಿಸುವಂತ ಅವಶ್ಯಕತೆ ಇಲ್ಲರ್ತಕ್ಕಂಥ ತಪ್ಪು ಮಾಹಿತಿಯನ್ನು ಜನರಿಗೆ ಕೊಡುವಂಥದ್ದು ನೋಡ್ತೇವೆ. ಅದಿಲ್ಲ ಪ್ರಿಯ, ಧರ್ಮಶಾಸ್ತ್ರವನ್ನು ನೆರವೇರಿಸುವುದಕ್ಕೋಸ್ಕರ, ತಂದೆ ಚಿತ್ತವನ್ನು ಪೂರೈಸುವುದಕ್ಕೋಸ್ಕರ ಕ್ರಿಸ್ತನು ಈ ಲೋಕಕ್ಕೆ ಬಂದು ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ತನ್ನ ಮಕ್ಕಳನಿಗಾಗಿ ರಕ್ತವನ್ನು ಸುರಿಸಿ ಆತನ ಪರಲೋಕಕ್ಕೆ ಹೋಗಿ ಮತ್ತೆ ಹೇಳಿದ್ದಾರೆ, ನಾನು ತಿರುಗಿ ಬರ್ತೇನೆ, ಬಂದು ನನ್ನ ಬಳಿಗೆ ಪಾಪಕ್ಕಾಗಿ ಪಶ್ಚಾತ್ತಾಪಪಟ್ಟರೆ ನೀತಿಯನ್ನು ಅನುಸರಿಸಿರಿ, ದೇವರ ಆಜ್ಞೆಯನ್ನು ಅನುಸರಿಸಿರಿ ಎಂಬುದಾಗಿ ತಿಳಿಸುವಂತ ನೋಡ್ತೇವೆ. ಕ್ರಿಸ್ತನಿಗಾಗಿ ಜೀವಿಸುವಂಥದ್ದು ಎಂಬುದನ್ನು ನೋಡ್ತೇವೆ. ರೋಮಿನಲ್ಲಿ ಆತನ ಶಿಕ್ಷೆಗೆ ಮೊದಲು ಪೌಲನು ಹೀಗೆ ಹೇಳಿದನು, ಶ್ರೇಷ್ಠ ಹೋರಾಟವನ್ನು ಮಾಡಿದ್ದೇನೆ, ನನ್ನ ಓಟವನ್ನು ಕೊನೆಗಾಣಿಸಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ ಎಂಬುದಾಗಿ 2 ತಿಮೋಥೆ 4:7 ನೋಡುತ್ತೇವೆ. ನಾನು ಜೀವಿಸುವುದೆಂದರೆ ಕ್ರಿಸ್ತನಿಗಾಗಿ ಎಂಬುದಾಗಿ ಫಿಲಿಪ್ಪಿ 1:21 ನೋಡುತ್ತೇವೆ. ಆತನಿಗಾಗಿ ನಾವು ಎದುರು ನೋಡಬೇಕೆಂಬುದಾಗಿ 4ನೇ ವಿಚಾರ ಹೇಳುವಂತದ್ದಾಗಿದೆ. ಹಾಗೆ ಕ್ರಿಸ್ತನು ಸಹ ಬಹು ಜನರ ಪಾಪಗಳನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದನು ಮತ್ತು ತನ್ನನ್ನು ನಿರೀಕ್ಷಿಸಿಕೊಳ್ಳುವವರಿಗೆ ರಕ್ಷಣೆಯನ್ನು ಉಂಟು ಮಾಡುವುದಕ್ಕೋಸ್ಕರ ಪಾಪ ಸಂಬಂಧವಿಲ್ಲದವನಾಗಿ 2ನೇ ಸಾರಿ ಕಾಣಿಸಿಕೊಳ್ಳುವನೆಂಬುದಾಗಿ ಇಬ್ರಿಯ 9:28 ನಾವು ನೋಡುತ್ತೇವೆ. ಪಾಪಿಗಳಿಗೋಸ್ಕರ ಬಂದಿದ್ದಾನೆ, ಪಾಪವನ್ನು ನಿವಾರಣೆ ಮಾಡಿದ್ದಾನೆ, ಪಾಪದ ನಿಮಿತ್ತವಾಗಿ ಕೊಲ್ಲಲ್ಪಟ್ಟಿದ್ದಾನೆ, ಪಾಪದ ನಿಮಿತ್ತವಾಗಿ ಕೊಲ್ಲಲ್ಪಟ್ಟು ಸಮಾಧಿಯನ್ನು ಜಯಿಸಿ ಪರಲೋಕಕ್ಕೆ ಎಲ್ಲಿ ಹೋಗಿದ್ದಾರೆ. ಹೋಗುವಾಗ ನಾನು ಪಾಪ ಸಂಬಂಧವಿಲ್ಲದವನಾಗಿ 2ನೇ ಸಾರಿ ತಿರುಗಿ ಬರ್ತೇನೆ ಎಂಬುದಾಗಿ ಸ್ವಾಮಿ ಹೇಳಿದ್ದಾರೆ. ನಾವು ಆತನ ಶಿಲುಬೆಯನ್ನು ಅಂಗೀಕರಿಸಿ ನಮ್ಮ ಶಿಲುಬೆಯನ್ನು ಹೊತ್ತು ಕಿರೀಟಕ್ಕಾಗಿ ಎದುರು ನೋಡುತ್ತೆ ಎಂಬ ಜೀವಿತದೊಂದಿಗೆ ನಮ್ಮ ಮುಂದೆ ಸಾಗೋಣ. ಆತನ ಪ್ರತ್ಯಕ್ಷತೆಯನ್ನು ಪ್ರೀತಿಸಬೇಕು.
ನೀತಿವಂತರಿಗೆ ದೊರಕುವ ಜಯಮಾಲಿನ ಮುಂದೆ ಸಿದ್ಧವಾಗಿದೆ. ಆತನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ತನಗೆ ಕೊಡುವನು. ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು ಎಂಬುದಾಗಿ ನಾವು ನೋಡುತ್ತೇವೆ. ಖಂಡಿತವಾಗಲೂ ಪ್ರೀತಿಯ ಮಕ್ಕಳೇ, ಆತನ ಪ್ರತ್ಯಕ್ಷತೆ ಬಹಳ ಹತ್ತಿರವಾಗಿದೆ. ಆತನ ಮರಣ ಬಹಳ ಬಹಳ ಸಮೀಪವಾಗಿದೆ. ನಾವು ಆತನಡಿಗೆ ಬರಬೇಕಾಗಿದೆ. ನಮ್ಮ ಪಾಪಗಳನ್ನು ಅರಿಕೆ ಮಾಡಬೇಕಾಗಿದೆ. ಕ್ರಿಸ್ತನಿಗಾಗಿ ಜೀವಿಸುತ್ತೇನೆ ಎಂಬುದಾಗಿ ನಾವು ದೃಢ ನಂಬಿಕೆಯೊಂದಿಗೆ ಮುಂದೆ ಸಾಗಬೇಕಾಗಿದೆ. ಆತನ ಮರಣವನ್ನು ನಾವು ಎದುರು ನೋಡುತ್ತೇವೆ. ಆತನ ಪ್ರತ್ಯಕ್ಷತೆಯನ್ನು ನಾನು ಪ್ರೀತಿಸುತ್ತೇನೆ ಎಂಬುದಾಗಿ ಈ ಒಂದು ಮಹತ್ವ ನಿರ್ಧಾರದೊಂದಿಗೆ ನಾವು ಮುಂದೆ ಸಾಗಬೇಕಾಗಿದೆ. ಕ್ರಿಸ್ತನ ಮರಣ ಬಹಳ ಹತ್ತಿರವಾಗಿದೆ. ಕ್ರಿಸ್ತನ ಮರಣ ಎಷ್ಟು ಪ್ರಾಮುಖ್ಯವಾದದ್ದು, ಆತನ ಮರಣದಲ್ಲಿ ಏನು ನಡೆಯುತ್ತದೆ, ಆತನು ಯಾಕೆ ಬರುತ್ತಾನೆ ಎಂಬುದನ್ನು ಕುರಿತು ಕ್ಲುಪ್ತ ಸಮಯದಲ್ಲಿ ಈ ಮಾಧ್ಯಮದ ಮೂಲಕ ನಮಗೆ ತಿಳಿಸುವಂತರಾಗಿದ್ದೇವೆ. ಆತನ ಮರಣ ಬಹಳ ಹತ್ತಿರವಾಗಿರುವುದರಿಂದ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ನಮ್ಮನ್ನು ನಾವು ಕರ್ತನ ಪ್ರತ್ಯಕ್ಷತೆಯಲ್ಲಿ ಮುಂದೆ ಸಾಗೋಣ. ಕರ್ತನ ಕೊಟ್ಟಂತೆ ಕಾಲಾವಕಾಶವನ್ನು ವ್ಯರ್ಥ ಮಾಡಿಕೊಳ್ಳದ ಹಾಗೆ ದೇವರ ಚಿತ್ತ ಏನೆಂಬುದಾಗಿ ತಿಳಿದುಕೊಂಡು ಆತನ ಮರಣಕ್ಕಾಗಿ ನಾವು ಸಿದ್ಧರಾಗೋಣ. ನಾವು ಮಾತ್ರವಾಗಲ್ಲದೆ ನಮ್ಮ ಕುಟುಂಬಗಳನ್ನು ಸಿದ್ಧಪಡಿಸಿಕೊಳ್ಳೋಣ. ನಮ್ಮ ಕುಟುಂಬ ಮಕ್ಕಳನ್ನಲ್ಲದೆ ಇತರರಿಗೆ ಬರೋಣದ ಮಾಹಿತಿಯನ್ನು ಕೊಡೋಣ. ಆತನ ಬರುವಿಕೆಗಾಗಿ ಇತರರನ್ನು ಸಿದ್ಧಪಡಿಸೋಣ. ಆತನ ಮರಣದಲ್ಲಿ ಆತನ ಎಲ್ಲ ಮಕ್ಕಳು ರಕ್ಷಿಸಲ್ಪಡಬೇಕೆಂಬುದಾಗಿ ಆತನ ಚಿತ್ತವಾಗಿದೆ. ಯಾರ ನಾಶವಾಗುವುದು ಆತನಿಗೆ ಇಷ್ಟ ಇಲ್ಲ. ಅದಕ್ಕಾಗಿ ಈ ಲೋಕದ ಬಾಧ್ಯತೆಗಳಿಂದ, ಹಿಂಸೆಗಳಿಂದ, ಕಷ್ಟಗಳಿಂದ, ಭಯಾನಕದ ಸ್ಥಿತಿಗೆ ನಾವು ಹೆದರಬಾರದು. ನಾವು ಜೀವಿಸುವಂಥದ್ದು ಎಷ್ಟು ಕಾಲ ಅನ್ನೋದಕ್ಕಿಂತಲೂ ಅದು ಎಷ್ಟೇ ಕಾಲವಾಗಿ, ಒಂದು ದಿನ, 2 ದಿನ, 1 ವರ್ಷ, 2 ವರ್ಷ, 10 ವರ್ಷ, 20, 50, 60 ವರ್ಷ ಆಗಿರ್ಬೋದು. ಆದರೆ ಆ ಜೀವನದಲ್ಲಿ ನಾನು ಕ್ರಿಸ್ತನಿಗಾಗಿ ಏನು ಮಾಡಿದ್ದೇನೆ, ಕ್ರಿಸ್ತನ ಯೋಜನೆಯನ್ನು ನಾನು ಎಷ್ಟು ಅರ್ಥಕೊಂಡಿದ್ದೇನೆ, ಕ್ರಿಸ್ತನ ಬರುವಿಕೆಯನ್ನು ನಾನು ಎಷ್ಟು ಆತುರದಿಂದ ಎದುರು ನೋಡಿದ್ದೇನೆ ಎಂಬತಕ್ಕಂಥ ಒಂದು ಆಲೋಚನೆಯೊಂದಿಗೆ ನಾವು ಮುಂದೆ ಸಾಗಬೇಕಾಗಿದೆ. ಹಾಗಾಗಿ ಪ್ರಿಯ ದೇವ ಮಕ್ಕಳೇ, ಕ್ರಿಸ್ತನ ಮರಣದ ಸಮಯ ಬಹಳ ಹತ್ತಿರವಾಗಿದೆ. ಈ ಲೋಕದಲ್ಲಿ ನಡೆಯುವಂತಹ ಭಯಾನಕವಾದ ಸ್ಥಿತಿಗಳು ಕ್ರಿಸ್ತನ ಮರಣದ ಪ್ರಾಮುಖ್ಯವಾದ ಸೂಚನೆಗಳಾಗಿವೆ. ಆತನ ಮರಣದಲ್ಲಿ ಇವೆಲ್ಲ ನಡೆಯುತ್ತದೆ ಎಂಬುದಾಗಿ ಮುಂತಿಳಿಸಲ್ಪಟ್ಟಿದೆ. ಜನರಿಗೆ ವಿರುದ್ಧವಾಗಿ, ರಾಜರಿಗೆ ವಿರುದ್ಧವಾಗಿ ಅನೇಕ ಮಾಡಬಾರದ ಕುಯುಕ್ತಿ ಕಾರ್ಯಗಳನ್ನು ಮಾಡಿ ತಮ್ಮ ದುಷ್ಟ ಯೋಚನೆಗಳೊಂದಿಗೆ ಸಮಾಜದಲ್ಲಿ ಗಲಭೆಯಲ್ಲಿ ಉಂಟು ಮಾಡಿ ಸೈತಾನನಿಗೆ ತಮ್ಮನ್ನು ಸಮರ್ಪಣೆ ಮಾಡಿ ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕಪಡದೆ ಇಹಲೋಕದ ಒಂದು ಆಶಾಕಾಂಕ್ಷೆಗಳಿಗೆ ಒಳಗಾಗಿ, ಸ್ಥಾನಮಾನಕ್ಕೆ ಒಳಗಾಗಿ ಕ್ರಿಸ್ತನ ಹಿಂಭಾಗದ ದೇವರ ಮಕ್ಕಳ ಜೀವನದಲ್ಲಿ ಗಲಭೆಯಲ್ಲಿ ತರುವಂತಹ ಕಾರ್ಯಗಳನ್ನು ಸಮಾಜದಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ದೈವ ವೈರಿಯಾಗಿರುವಂತಹ ಸೈತಾನನ ಕಾರಣವಾಗಿದ್ದಾನೆ. ಕ್ರಿಸ್ತನ ಮರಣದ ಕುರಿತು ಎಚ್ಚರಿಕೆ ವಹಿಸದೇ ಇರುವಂಥದ್ದು ಅದು ಸೈತಾನನ ಒಂದು ನಿದ್ರೆಗೆ ಒಳಪಡಿಸುವಂಥ ಸಮಯವಾಗಿದೆ. ಹಾಗಾಗಿ ಆತನನ್ನು ಬಿಟ್ಟು ನಾವು ಕ್ರಿಸ್ತನಿಗೆ ಬರೋಣ. ಇದ್ದಂಥ ಸ್ಥಿತಿಯಲ್ಲಿ ಬರೋಣ. ಕುಷ್ಠರೋಗಿ ಇದ್ದಂಥ ಸ್ಥಿತಿಯಲ್ಲಿ ಬಂದನು. ದೇವರಿಂದ ಸ್ವಸ್ಥತೆಯನ್ನು ಹೊಂದಿ ಆತನ ಹಿಂಬಾಲಕನಾಗಿ ಅವನು ಉಳಿದ ಜೀವಿತನು ಕ್ರಿಸ್ತನಿಗಾಗಿ ಜೀವಿಸಿದನು ಎಂಬುದಾಗಿ ನಾನು ನೋಡುತ್ತೇವೆ. ಪೌಲನ ಹೋರಾಟದಲ್ಲಿ ಆತನು ಕ್ರಿಸ್ತ ವಿರೋಧಿಯಾಗಿರುವಾಗ
ಸಾಕ್ಷಿ ಮಕ್ಕಳಾಗಿ ಈ ಲೋಕ ನಮಗೆ ಶಾಶ್ವತವಲ್ಲ, ಅಲ್ಪಕಾಲದ ಜೀವನ ಇರುವಂಥ ಲೋಕ. ನಿರಂತರವಾಗಿ ಆ ತಂದೆ ರಾಜ್ಯದಲ್ಲಿ ನಾವು ಸೇರಬೇಕಾಗಿದೆ. ದೇವರು ಹೇಳಿದ್ದಾರೆ, ಈಗೋ ಬೇಗನೆ ಬರ್ತೇನೆ. ನನ್ನ ಮಕ್ಕಳ ನಾನು ಬಂದು ನನ್ನವರನ್ನ, ಅವರು ಬದುಕಿದರೂ ಸಹ ಅವರು ಸತ್ತರೂ ಸಹ ಅವರನ್ನು ಕರೆದುಕೊಂಡು ಸಮಾಧಿಯಿಂದ ಎಚ್ಚರ ಮಾಡಿಕೊಂಡು ನಿತ್ಯ ರಾಜ್ಯಕ್ಕೆ ಕರೆದುಕೊಂಡು ಹೋಗ್ತೇನೆ. ಯಾಕಂದರೆ ನಾನು ಸ್ಥಳದಲ್ಲಿ ನೀವು ಸಹ ಇರಬೇಕೆಂಬುದು ನಿಮ್ಮ ಚಿತ್ತವಾಗಿರುತ್ತದೆ. ಈ ಮಹತ್ವದ ಸಂಗತಿಯನ್ನು ಎಲ್ಲ ಮಕ್ಕಳು ಅರಿತುಕೊಂಡು ಪಾಪದ ಪಾಲಿಗೆ ಸತ್ತು ನೀತಿಗಾಗಿ ಜೀವಿಸುವ ಹಾಗೆ, ನಿನ್ನ ಮರಣಕ್ಕಾಗಿ ಎದುರು ನೋಡುವ ಹಾಗೆ ಕೃಪೆ ತೋರಿಸಿ, ಜೀವಿತ ಕಾಲದಲ್ಲಿ ನಿನ್ನ ಆಧಾರನ ಆಶ್ರಯನಾಗಿ ನಿನ್ನ ಚಿತ್ರದ ಮೇರೆಗೆ ನಡೆಸಿ ಕರುಣಿಸಿ ಕಾಪಾಡ್ತಾ ಬರಬೇಕೆಂಬುದಾಗಿ